ರಾಜ್ಯದ ಅಜಾನ್ ವರ್ಸಸ್ ಸುಪ್ರಭಾತ ವಿವಾದಕ್ಕೆ ಬ್ರೇಕ್ ಹಾಕಲಾಗ್ತಿದೆ. ಹೊಸ ಗೈಡ್ಲೈನ್ಸ್ ಹೊರಡಿಸಿದ ರಾಜ್ಯ ಸರ್ಕಾರ. ಇಲ್ಲಿವರೆಗೂ ಭುಗಿಲೆದ್ದಿದ್ದಂತಹ ಈ ಒಂದು ವಿವಾದಕ್ಕೆ ಬ್ರೇಕ್ ಹಾಕೋದಕ್ಕೆ ರಾಜ್ಯ ಸರ್ಕಾರ ಮುಂದಾಗಿದೆ. ಈ ಸಂಬಂಧಪಟ್ಟಂಗೆ ಹೊಸ ಗೈಡ್ಲೈನ್ಸ್ ಅನ್ನ ರಾಜ್ಯ ಸರ್ಕಾರ ಹೊರಡಿಸಿದೆ. ಸುವರ್ಣ ನ್ಯೂಸ್ ಬಳಿ ಹೊಸ ಮಾರ್ಗಸೂಚಿ ಲಭ್ಯವಾಗಿದೆ. ಇಂದಿನಿಂದ ರಾಜ್ಯದಾದ್ಯಂತ ಹೊಸ ಗೈಡ್ಲೈನ್ಸ್ ಜಾರಿಯಲ್ಲಿರುತ್ತೆ. ಅಜಾನ್ ವರ್ಸಸ್ ಸುಪ್ರಭಾತ ವಿವಾದಕ್ಕೆ ಸಂಬಂಧಪಟ್ಟಂತೆ ಇವತ್ತಿನಿಂದಲೇ ರಾಜ್ಯದಾದ್ಯಂತ ಈ ಒಂದು ಗೈಡ್ಲೈನ್ಸ್ ಜಾರಿ ಆಗ್ತಾ ಇದೆ. ಲಿಖಿತ ಅನುಮತಿ ಪಡೆಯದೆ ಮೈಕ್ ಅನ್ನು ಬಳಸುವಂತಿಲ್ಲ. ಹೊಸ ಗೈಡ್ಲೈನ್ಸ್ ಅಲ್ಲಿರುವಂತಹ ಸೂಚನೆಗಳು, ಮೈಕ್ ಅಳವಡಿಕೆಗೆ 15 ದಿನಗಳ ಒಳಗೆ ಅನುಮತಿ ಕಡ್ಡಾಯವಾಗಿರುತ್ತೆ. 15 ದಿನಗಳಲ್ಲಿ ಅನುಮತಿಯನ್ನ ಪಡೆಯದಿದ್ರೆ ಅದನ್ನು ಅನಧಿಕೃತ ಮೈಕ್ ಅಂತ ತೆರವುಗೊಳಿಸಲಾಗುತ್ತೆ. ರಾತ್ರಿ 10 ರಿಂದ ಬೆಳಿಗ್ಗೆ 6 ಗಂಟೆಯವರೆಗೆ ಮೈಕ್ ಅನ್ನು ಬಳಸುವಂತಿಲ್ಲ. ಸಂಪೂರ್ಣವಾದಂತಹ ನಿರ್ಬಂಧ ಇರಲಾಗಿದೆ. ಕೈಗಾರಿಕಾ ವಲಯ ಬೆಳಿಗ್ಗೆ 75 ಡೆಸಿಬಲ್, ರಾತ್ರಿ 70 ಡೆಸಿಬಲ್ ಅದರ ಪ್ರಮಾಣ ಇರಬೇಕಾಗುತ್ತೆ. ವಾಣಿಜ್ಯ ವಲಯದಲ್ಲಿ ಬೆಳಿಗ್ಗೆ 65 ಡೆಸಿಬಲ್, ರಾತ್ರಿ 50 ಡೆಸಿಬಲ್. ಇನ್ನು ಜನವಸತಿ ಪ್ರದೇಶದಲ್ಲಿ ಬೆಳಿಗ್ಗೆ 55 ಡೆಸಿಬಲ್ ಇದ್ರೆ ರಾತ್ರಿ 45 ಡೆಸಿಬಲ್ ಆ ಪ್ರಮಾಣದಲ್ಲಿ ಮಾತ್ರ ಅದನ್ನ ಬಳಕೆ ಮಾಡಬೇಕಾಗುತ್ತೆ. ನಿಶಬ್ದ ವಲಯಗಳಲ್ಲಿ ಬೆಳಿಗ್ಗೆ 50 ಡೆಸಿಬಲ್, ರಾತ್ರಿ 40 ಡೆಸಿಬಲ್ ಪ್ರಮಾಣದಲ್ಲಿ ಶಬ್ದ ಬಳಕೆ ಮಾಡುವುದಕ್ಕೆ ಸೂಚನೆಯಲ್ಲಿ ತಿಳಿಸಲಾಗಿದೆ. ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.